ಗೈಸ್, ವೆಲ್ಕಮ್ ಟು ಮೈ ವ್ಲಾಗ್. ಇವತ್ತಿನ ನಾನು ಈ ವ್ಲಾಗಲ್ಲಿ ನಾನು ನಿಮ್ಗೆಲ್ಲರಿಗೂ ಸ್ಟ್ರಾಬೆರಿ ಫಾರ್ಮ್ನ ತೋರಿಸ್ತಾ ಇದ್ದೀನಿ. ನಾನು ಮುಂಚಿನ ವ್ಲಾಗ್ ನೋಡಿದರೆ ಅವ್ರಿಗೆ ಗೊತ್ತಿರುತ್ತೆ ನಾನು ಆಗಲೇ ಎಂಡಿಂಗಲ್ಲಿ ಇದ್ದೀನಿ ಅಂತ ಹೇಳಿ. ಯಾರಾದರೂ ಆ ವ್ಲಾಗ್ನ ನೋಡಿಲ್ಲ ಅಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡಿ. ಆ ಎಂಡಿಂಗಿಂದ ನಾನು ಈಗ ಸ್ಟ್ರಾಬೆರಿ ಫಾರ್ಮ್ಗೆ ಬಂದಿದ್ದೀನಿ. ಅಲ್ಲಿಂದ ನಮಗೆ ಇಲ್ಲಿ ನಾರ್ಮಲ್ ಟ್ಯಾಕ್ಸಿ ಸಿಗುತ್ತೆ, ಅಲ್ಲಿಂದ ನಾವು ಆರಾಮಾಗಿ ಬರ್ಬೋದು. ಈ ಸ್ಟ್ರಾಬೆರಿ ಫಾರ್ಮಲ್ಲಿ ನಿಮಗೆ ಎಷ್ಟೊಂದು ಬಿಸ್ನೆಸ್ ಐಡಿಯಾಸ್ ಎಲ್ಲ ಸಿಗುತ್ತೆ, ಅವ್ರು ಯಾವ ಥರ ಮೇಂಟೈನ್ ಮಾಡಿದ್ದಾರೆ ಅನ್ನೋದು ನಾನು ನಿಮಗೆ ಇವತ್ತು ಕಂಪ್ಲೀಟ್ ಮಾಹಿತಿ ತಿಳಿಸ್ತೀನಿ. ನಿಮಗೂ ಇದರಿಂದ ಎಷ್ಟಕ್ಕೊಂದು ಇನ್ಫಾರ್ಮೇಷನು ಸಿಗುತ್ತೆ, ಹಾಗೆ ನಿಮಗೆ ತುಂಬ ಐಡಿಯಾಸು ಬರುತ್ತೆ. ಈ ಒಂದು ನಾನು ತೋರಿಸೋಷ್ಟರಲ್ಲಿ ನೀವು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ ಕ್ಲಿಕ್ ಮಾಡಿ. ಒಳಗಡೆ ಬರಬೇಕಾದ್ರೆ ನಾವು ಟಿಕೆಟ್ ತೊಗೊಳ್ಬೇಕು. ಟಿಕೆಟ್ದು ₹15 ಇದೆ ಪ್ರೈಸ್. ಅಲ್ಲಿಂದ ಬಂದ ತಕ್ಷಣ ನಮಗೆ ಒಳಗೆ ಎಂಟ್ರೆನ್ಸ್ ಆಗಿದ ತಕ್ಷಣ ನಮಗೆ ಕಾಣೋದು ಫಸ್ಟು ಲ್ಯಾವೆಂಡರ್ದು ಬೇರೆ ಬೇರೆ ಫ್ಲವರ್ಸ್ ಎಲ್ಲ ಹಾಕಿದ್ದಾರೆ, ನೋಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ. ಬನ್ನಿ, ನೆಕ್ಸ್ಟ್ ನಿಮ್ಗೆ ಏನೇನಿದೆ ಅಂತ ಎಲ್ಲ ತೋರಿಸ್ತೀನಿ. ಇಲ್ಲಿ ನಮಗೆ ಬೇರೆ ಬೇರೆ ದೇಶದಿಂದ ಇರುವಂಥ ಲ್ಯಾವೆಂಡರ್ಸ್ ಇಲ್ಲಿದ್ದಾವೆ ನಮಗೆ ಕಾಣ್ತಾ ಇದೆ. ಹೋಲ್ಯಾಂಡ್ ಬೇರೆ ಬೇರೆ ದೇಶದ್ದು ಎಲ್ಲ ಇದೆ ಇಲ್ಲಿ. ಹಿಂಗೆ ಹೋಗ್ತಾವೆ ಅಲ್ಲಿ ನಮಗೆ ಸ್ವಲ್ಪ ಕ್ಯಾಮ್ರಾಮನ್ ಸಿಗ್ತಾರೆ, ಅವರು ನಮ್ಮದು ರ್ಯಾಂಡಮ್ ಆಗಿ ಫೋಟೋ ತೆಗಿತಾರೆ. ಈ ಗಾರ್ಡನ್ ಎಲ್ಲ ನೋಡಿದಾಗ ತುಂಬ ಸಹಜ ನಮಗೂ ಫೋಟೋ ತೆಗೊಳ್ಬೇಕು ಅಂತ ಅನಿಸುತ್ತೆ. ಆದರೆ ಅವರು ತುಂಬ ಚೆನ್ನಾಗಿ ನಮಗೆ ಫೋಟೋಸ್ ತೆಗಿತಾರೆ, ಹಾಗೆ ಅವ್ರು ತೆಗೆದಿರೋ ಫೋಟೋಸ್ನ ನಮಗೆ ಎಕ್ಸಿಟ್ ಅಂದರೆ ಎಂಡಲ್ಲಿ ಒಂದು ಫೋಟೋಶಾಪಲ್ಲಿ ನಮಗೆ ಸಿಗುತ್ತೆ ಆ ಫೋಟೋಸ್. ನಾವೀಗ ನೋಡ್ತಾ ಇರೋದು ಸ್ಟ್ರಾಬೆರಿ ಫಾರ್ಮ್. ನೋಡಿದ್ವಿ, ನಾನು ನಿಮ್ಗೆ ಹೇಳಿದ್ದೆ ಬಿಸ್ನೆಸ್ ಐಡಿಯಾ ಅಂತ. ಇಲ್ಲಿ ಯಾವ ಥರ ಬಿಸ್ನೆಸ್ ಐಡಿಯಾ ಅಂತಂದರೆ, ನಾವು ಬರಬೇಕಾದ್ರೆ ನಾವು ಫೀ ಪೇ ಮಾಡಿ ಬಂದಮೇಲೆ ಇಲ್ಲಿ ಸ್ಟ್ರಾಬೆರಿ ಫಾರ್ಮ್ ನೋಡ್ತಾ ಇದ್ದೀವಿ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ನೀವೆಲ್ಲರೂ ಒಂದು ಪುಟ್ಟಿ ಥರ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಈ ಪುಟ್ಟಿ ಏನು ಅಂತಂತಂದರೆ, ಇದ್ರ ಜೊತೆ ನಮಗೆ ಒಂದು ಸೀಸರು ಕೊಟ್ಟಿರ್ತಾರೆ, ಒಂದು ಪುಟ್ಟಿನೂ ಇರುತ್ತೆ. ಇಲ್ಲಿ ಬೆಳೆದಿರೋಂತಹ ಹಣ್ಣನ್ನು ನಾವೇ ಕಟ್ ಮಾಡ್ಕೊಂಡು ಹೋಗ್ಬೋದು. ಇದರಿಂದ ಏನಪ್ಪ ಅಂತಂತಂದರೆ, ಅವರಿಗೆ ಕಟ್ ಮಾಡೋದು ಇದನ್ನು ಉಳಿತು, ನಾವೇ ಕಟ್ ಮಾಡಿಕೊಂಡು ನಾವೇ ದುಡ್ಡು ಪೇ ಮಾಡಿ ಬಂದು ನಾವೇ ಹಣ್ಣು ಕಟ್ ಮಾಡಿಕೊಂಡು ಮತ್ತೆ ಅದಕ್ಕೆ ಪೇ ಮಾಡಿ ಹೋಗ್ತೀವಿ. ಈ ಥರದ ಒಂದು ಬಿಸ್ನೆಸ್ ಐಡಿಯಾ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ತುಂಬ ವರ್ಕೌಟ್ ಆಗುತ್ತೆ ಮಾಡಿದರೆ. ಯಾರಾದರೂ ಇದನ್ನು ಮಾಡೋರಿದ್ದರೆ ಅವರಿಗೆ ಇದು ಯೂಸ್ಫುಲ್ ಆಗಲಿ ಅಂತ ಹೇಳಿ ನಾನು ಈ ವಿಡಿಯೋನ ತೋರಿಸ್ತಾ ಇದ್ದೀನಿ. ಯಾರಾದರೂ ಸ್ಟ್ರಾಬೆರಿ ಪ್ಲಾಂಟ್ ಅಯ್ಯ ನೋಡಿಲ್ಲ ಅಂತಂದರೆ ಅವ್ರು ಈ ವಿಡಿಯೋದಲ್ಲಿ ನೋಡ್ಬೋದು ಯಾವ ಥರ ಬೆಳೀತಾರೆ ಅಂತ. ಸ್ಟ್ರಾಬೆರಿ ಬೆಳೆಯೋಕ್ಕೆ ತುಂಬ ಜಾಗ ಏನು ಬೇಡ, ಅವರು ನಿಮಗೆ ನೋಡ್ಬೋದು ಯಾವ ಥರ ಬೆಳೆದಿದ್ದಾರೆ ಅಂತ ಹೇಳಿ. ಯಾರಾದರೂ ಸ್ಟ್ರಾಬೆರಿ ಪ್ಲಾಂಟ್ನ ನೋಡಿಲ್ಲ ಅಂತಂದರೆ ಅವ್ರು ಆರಾಮಾಗಿ ನೋಡ್ಬೋದು, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಹಾಗೆ ಇವರು ಯಾವ ಥರ ಕಮ್ಮಿ ಪ್ಲೇಸಲ್ಲಿ ಯಾವ ಥರ ಬೆಳೆದಿದ್ದಾರೆ, ಹಾಗೆ ಇದಕ್ಕೆ ಜಾಸ್ತಿ ಪ್ಲೇಸು ಏನು ಬೇಡ ಇವರು ಬೆಳೆದಿರೋ ಇದಕ್ಕೆ. ಅಲ್ಲಿ ನೋಡ್ತಾ ಇದ್ದೀರಾ ಅವರೆಲ್ಲ ಹಣ್ಣು ಯಾವ ಥರ ಕಟ್ ಮಾಡ್ಕೋತಾ ಇದ್ದಾರಂತೆ. ಇಲ್ಲಿ ಕೂಲಿ ಇಡೋ ಕೆಲಸನೂ ತಪ್ಪು ಇಲ್ಲಿ ಇವರಿಗೆ. ಇದು ತುಂಬ ಬಿಸ್ನೆಸ್, ತುಂಬ ಬಿಸ್ನೆಸ್, ಒಳ್ಳೆ ಐಡಿಯಾ ಇದು ಮಾಡೋರಿಗೆ. ಈ ಒಂದು ಬಿಸ್ನೆಸ್ ಐಡಿಯಾ ನನಗೆ ತುಂಬ ಇಷ್ಟ ಆಯಿತು. ಯಾಕಂತಂದರೆ ನಾವೇ ಫೀಸ್ ಪೇ ಮಾಡಿ ಬರ್ತೀವಿ, ನಾವೇ ಮತ್ತೆ ದುಡ್ಡು ಕೊಟ್ಟು ಹಣ್ಣು ಕಟ್ ಮಾಡಿಕೊಂಡು ತೊಗೊಂಡು ಹೋಗ್ತೀವಿ. ಅವ್ರಿಗೆ ಇದರಿಂದ ಎಲ್ಲ ಮೇಂಟೆನೆನ್ಸ್ ಮಾಡ್ತಾರೆ, ಮೇಂಟೆನೆನ್ಸ್ದು ಖರ್ಚಿದೆ ನಾನಿಲ್ಲ ಅಂತ ಹೇಳಲ್ಲ, ಬಟ್ ಆ ಮೇಂಟೆನೆನ್ಸ್ನು ನಮ್ಮಿಂದನೇ ಪಡೀತಾರೆ. ನಾನೀಗ ಪುಟ್ಟಿ ತೊಗೊಂಡು ರೆಡಿ ಆಗಿದ್ದೀನಿ, ನಾನು ಒಳಗೆ ಹೋಗಿ ಕಟ್ ಮಾಡ್ಕೊಂಡು ಹೋಗ್ತೀನಿ. ಒಳ್ಳೆ ಫ್ರೆಶ್ ಫ್ರೂಟೇ ಸಿಗುತ್ತೆ, ಬನ್ನಿ ನನ್ನ ಜೊತೆ. ನೀವೂ ಹೇಳಿ ನಂಗೆ ಯಾವ್ಯಾವ ಹಣ್ಣು ಚೆನ್ನಾಗಿದೆ ಅಂತ.
ಇಲ್ಲಿ ಯಾವ ಥರ ಇದು ಸ್ಟ್ರಾಬೆರಿ ಹಣ್ಣಾಗುತ್ತೆ ಅಂತಂದರೆ ಫಸ್ಟ್ ನಮಗೆ ಇಲ್ಲಿ ಫ್ರೂ ಈ ಥರ ಹೂವು ಥರ ಆಗುತ್ತೆ. ಹೂವು ಆದಮೇಲೆ ನಿಮಗೆ ಇಲ್ಲಿ ತುಂಬ ಕಾಣ್ತಾ ಇದೆ ನೋಡಿ, ಒಂದು ಗಿಡಕ್ಕೆ ಇಷ್ಟೆಲ್ಲ ಹಣ್ಣು ಬಿಡುತ್ತೆ ನೋಡಿ. ಈ ವಿಡಿಯೋ ನೋಡಿದ್ರೆ ನಿಮಗೂ ಎಷ್ಟೊಂದು ಐಡಿಯಾಸ್ ಬರ್ಬೋದು. ಇದೇ ಸ್ಟ್ರಾಬೆರಿ ಅಂತ ಅಲ್ಲ, ಬೇರೆ ಏನಾದರೂ ಐಡಿಯಾಸ್ ಬರ್ಬೋದು ಇದೇ ಥರ ಮಾಡೋಕ್ಕೆ. ಅವ್ರು ಯಾವ ಥರ ಮೇಂಟೆನೆನ್ಸ್ ಮಾಡಿದ್ದಾರೆ ಇದರಿಂದ ನಮಗೆ ಸಾಕಷ್ಟು ಐಡಿಯಾಸ್ ಸಿಗ್ತಾ ಹೋಗುತ್ತೆ. ಅದೇ ಒಂದು ಉದ್ದೇಶಕ್ಕೆ ನಾನು ಈ ಸ್ಟ್ರಾಬೆರಿ ಫಾರ್ಮ್ನ ನಿಮಗೆ ತೋರಿಸಿದೆ. ಕಾಣಿಸ್ತಾ ಇದೆ ಅಲ್ವಾ, ತುಂಬ ಚೆನ್ನಾಗಿದೆ ಅಲ್ವಾ, ತುಂಬ ಪುಟ್ಟ ಪುಟ್ಟದಾಗಿ ಇದೆ. ತುಂಬ ಸಣ್ಣ ಸಣ್ಣ ಗಿಡಕ್ಕೆ ತುಂಬ ಹಣ್ಣುಗಳು ಬಿಟ್ಟಿದ್ದಾವೆ. ಆದರೆ ನಾವಲ್ಲಿ ಕಿತ್ತಾ ಇದ್ದರೆ ಏನೋ ನಮ್ಮನೆ ಗಾರ್ಡನ್ನಲ್ಲಿ ನಾವು ಇದನ್ನು ಕಿತ್ತಾ ಇದ್ದೀವಿ ಏನೋ ಅನ್ನಷ್ಟು ಸಂತೋಷ ಆಗುತ್ತೆ. ಯಾರಿಗೆ ಆದರೂ ಅವ್ರ ಮನೆಯಲ್ಲಿ ಬೆಳೆದಿರೋ ತರಕಾರಿ ಅಥವಾ ಹಣ್ಣಾದರೆ ಅದನ್ನು ಕಿತ್ತಕ್ಕೆ ಎಷ್ಟು ಸಂತೋಷ ಆಗುತ್ತೆ, ಅದನ್ನು ನೋಡೋಕ್ಕೆ ತುಂಬ ಸಂತೋಷ ಆಗುತ್ತೆ. ಇನ್ನು ನಾಲ್ಕೇ ಸಿಕ್ಕಿದೆ, ಚೆನ್ನಾಗಿರೋದೆಲ್ಲ ನೋಡಿ ಆರಿಸ್ಕೋತಾ ಇದ್ದೀನಿ. ನಿಮಗೆ ಕಾಣ್ತಾ ಇರ್ಬೋದು ಇಲ್ಲಿ ನೋಡಿ, ನೀರು ಹೋಗಿ ಯಾವ ಥರ ಪೈಪ್ ಮಾಡಿದ್ದಾರೆ, ಅಲ್ಲಿಂದ ಇಲ್ಲಿ ಈ ಥರ ಕೊಟ್ಟು ಈ ಗಿಡಕ್ಕೆ ಒಂದು ಚಿಕ್ಕ ಪೈಪಿಂದ ನೀರು ಇದನ್ನು ಮಾಡ್ತಾಯಿದ್ದಾರೆ. ಮೇಲೆ ಈ ಥರ ಪ್ಲಾಸ್ಟಿಕ್ ಹಾಕಿದ್ದಾರೆ ನೀರು ಈ ಥರ ಹೊರಗೆ ಬರಬಾರ್ದು ಅಂತ ಹೇಳಿ. ಇದರಲ್ಲೇ ಮಣ್ಣು ತುಂಬಿ ಇದನ್ನು ಕಂಟೈನರ್ ಥರ ಮಾಡಿ ಹಾಕಿದ್ದಾರೆ. ಇದಕ್ಕೆ ನೀರು ಜಾಸ್ತಿ ಅಂದರೆ ಇದು ತುಂಬ ಹೋಗೋದು ಬೇಡ ಅಂತೇಳಿ ಈ ಥರ ಚಿಕ್ಕ ಪೈಪ್ನ ಕೂರಿಸಿದ್ದಾರೆ. ಈ ದೊಡ್ಡ ಪೈಪಲ್ಲಿ ನೀರು ಜಾಸ್ತಿ ಇಲ್ಲಿಂದ ಇದು ಹೋಗುತ್ತೆ. ಇದಕ್ಕೆ ಒಂದು ಕಡೆ ವಾಲ್ ಸೆಟ್ ಮಾಡಿರ್ತಾರೆ, ಒಂದು ವಾಲ್ ತಿರುಗಿದ್ರೆ ಆಯಿತು, ಈಗ ಎಲ್ಲ ಕಡೆಯೂ ನೀರು ಬರುತ್ತೆ. ಇವಾಗ ಕಟ್ ಮಾಡ್ಕೊಂಡಿದ್ದಾಯ್ತು, ಇವಾಗ ಅಲ್ಲಿ ಇದನ್ನ ವೇಟ್ ಮಾಡಿಸಿ ನಾನು ದುಡ್ಡು ಪೇ ಮಾಡಬೇಕು. ಇಲ್ಲಿ ಈ ಥರ ಬೆಳೆಯೋದ್ರಿಂದ ಇವರೇ ಪ್ಯಾಕೇಜ್ ಎಲ್ಲ ಮಾಡಿ ಇಲ್ಲೇ ಮಾಡ್ತಾ ಇದ್ದಾರೆ. ಸೊ ಇದರಿಂದ ಇವರಿಗೆ ಪ್ರಾಫಿಟೇ ಜಾಸ್ತಿ, ಯಾಕಂದರೆ ಯಾರನ್ನೂ ಇಟ್ಟು ಮಿಡಲ್ ಮ್ಯಾನ್ ಥರ ಯಾರೂ ಇಲ್ಲ ಇಲ್ಲಿ, ಹೋಗಿ ಸೇಲ್ ಮಾಡಬೇಕು ಅಂತ ಹೇಳಿ ಬಂದವರೇ ಆಲ್ಮೋಸ್ಟ್ ಎಲ್ಲ ಇಲ್ಲೇ ತೊಗೊಂಡು ಹೋಗ್ತಾರೆ. ಯಾಕಂತಂದರೆ ಫ್ರೆಶ್ ಆಗಿ ಇಲ್ಲೇ ಬೆಳೆದು ಇಲ್ಲೇ ತೊಗೊಂಡು ಹೋಗೋದ್ರಿಂದ ಇದು ಒಂದು ನಮಗೆ ಪ್ರಾಫಿಟ್ ಜಾಸ್ತಿ ಇದರಿಂದ. ಇಲ್ಲಿ ನೋಡ್ಬೋದು ನೀವು ಯಾವ ಥರ ಪ್ಯಾಕೇಜ್ ಎಲ್ಲ ಮಾಡಿಟ್ಟಿದ್ದಾರೆ. ಇವೆಲ್ಲ ಇಲ್ಲೇ ಬೆಳೆದಿರೋಂಥ ಹಣ್ಣು, ಆಮೇಲೆ ಸ್ಟ್ರಾಬೆರಿದು ಜ್ಯಾಮ್, ಸ್ಟ್ರಾಬೆರಿದು ಜ್ಯೂಸ್ ಆ ಥರದ್ದೆಲ್ಲ ಮಾಡಿಟ್ಟಿದ್ದಾರೆ ಇಲ್ಲಿ. ಇವರೆಲ್ಲ ಯಾವ ಥರ ಹಣ್ಣ ಕಿತ್ಕೊಂಡ್ಬಂದು ಫುಲ್ಲು ನೋಡಿ ಅದು ಚೆನ್ನಾಗಿದ್ರೆ ಮಾತ್ರ ಪ್ಯಾಕಿಂಗಲ್ಲಿ ಹಾಕ್ತಾರೆ. ಮೇಂಟೆನೆನ್ಸ್ ಮಾಡೋರು ಇಲ್ಲಿ ಮೇಂಟೆನೆನ್ಸ್ ಮಾಡ್ತಾ ಇರ್ತಾರೆ. ಕಸ ಬೆಳೆಯೋದಾಗಲಿ, ಅಲ್ಲಿ ಕಳೆ ಕಿತ್ತೋದಾಗಲಿ, ಗಿಡದ್ದು ಏನಾದರೂ ಕೊಳ್ತಿರೋ ಹಣ್ಣಿದ್ರೆ ಆ ಥರದ್ದು ಕಿತ್ತೋದೆಲ್ಲ ಮಾಡ್ತಾರೆ. ಈಗ ನೋಡಿದ್ರೆ ಇಲ್ಲೇ ಎಲ್ಲ ಲ್ಯಾವೆಂಡರ್ ಎಲ್ಲ ಲ್ಯಾವೆಂಡರ್ ಎಲ್ಲ ಬೆಳೆದಿದ್ದಾರೆ. ಅದೇ ಲ್ಯಾವೆಂಡರ್ನ ಎಕ್ಸ್ಟ್ರಾಕ್ಟ್ ಮಾಡಿ ಅದರಿಂದ ಪರ್ಫ್ಯೂಮ್, ಬಾಡಿ ಸ್ಕ್ರಬ್, ಫೇಸ್ ಮಾಸ್ಕ್, ಲೋಷನ್ ಅದನ್ನೆಲ್ಲ ಇಲ್ಲೇ ಮಾಡಿ ಇಲ್ಲೇ ಶಾಪಲ್ಲಿ ಮಾಡ್ತಾ ಇದ್ದಾರೆ. ಇದರಿಂದ ಬಿಸ್ನೆಸ್ಸೇ ಇಲ್ಲೇ ಬೆಳೆಯೋದು, ಇಲ್ಲೇ ಸೇಲ್ ಮಾಡೋದು. ಎಷ್ಟು ಚೆನ್ನಾಗಿದೆ ಅಲ್ಲ ಇದೆಲ್ಲ. ನೋಡಿದ್ವಿ ಸ್ಟ್ರಾಬೆರಿ ಫಾರ್ಮ್ ಹಾಗೆ ಲ್ಯಾವೆಂಡರ್ ಗಾರ್ಡನ್ ಎಲ್ಲ ಹೇಗಿತ್ತು ಅಂತೇಳಿ. ನಮಗೆ ಇನ್ನು ಎಕ್ಸಿಸ್ ಕಡೆ ಹೋಗ್ತಿರ್ಬೇಕಾದ್ರೆ ನಮಗೆ ಕೆಲವೊಂದು ಶಾಪ್ ಸಿಗುತ್ತೆ, ಬನ್ನಿ ನೋಡೋಣ ಅದನ್ನು, ಅಲ್ಲಿ ಏನೇನು ಸಿಗುತ್ತೆ ಅಂತಲೂ ನೋಡೋಣ. ಇಲ್ಲಿ ಹನಿದು ಶಾಪ್ನೂ ಇದೆ, ಇಲ್ಲಿ ತೊಗೊಳ್ಬಹುದು. ಇಲ್ಲಿ ಬಿ ಫಾರ್ಮ್ ಅಂತ ಹೇಳಿ ಅದು ಫಾರ್ಮ್ ಥರ ಏನು ತೋರಿಸಲ್ಲ, ಬಟ್ ಇಲ್ಲಿ ಹನಿನ ಮಾರ್ತಾರೆ. ಇಲ್ಲಿ ನೋಡಿ ಫೋಟೋ ತೆಗಿತಾ ಇದ್ದಾರಲ್ವಾ, ಇದನ್ನು ನಾವು ಇಲ್ಲಿ ಫೋಟೋ ತೆಗೆಸ್ಕೊಂಡು ದುಡ್ಡು ಕೊಟ್ಟು ತೊಗೊಂಡು ಹೋಗ್ಬೋದು. ಇಲ್ಲಿ ಪ್ಯಾರೆಟ್ ಎಲ್ಲ ಇದಲ್ವಾ, ಇದನ್ನು ಕೂಡ ನಾವು ಎಲ್ಲ ಮೈ ಮೇಲೆಲ್ಲ ಇಟ್ಕೊಂಡು ಫೋಟೋ ತೆಗೆಸ್ಕೊಳ್ಬೋದು. ಯಾವ ಥರ ಒಂದು ಸ್ಟ್ರಾಬೆರಿ ಫಾರ್ಮ್ನ ಇಟ್ಕೊಂಡು ಈ ಥರ ಚಿಕ್ಕ ಚಿಕ್ಕ ಬಿಸ್ನೆಸ್ ಅಂದರೆ ಚಿಕ್ಕ ಚಿಕ್ಕದಾಗಿ ಅವ್ರಿಗೂ ಒಂಥರ ಹೊಟ್ಟೆಪಾಡು ಕೆಲಸ ಆಗುತ್ತೆ ಇಲ್ಲಿ.
ಸುಮ್ಮನೆ ಫೋಟೋ ತೆಗೆದ್ರೆ ಹೊರಗಡೆ ಶಾಪ್ ಹತ್ರದೆಲ್ಲ ಮಾಡ್ಕೋಬೇಕು ನಾವು. ಇಲ್ಲಿ ತೆಗೆಯೋದ್ರಿಂದ ಅಂದರೆ ಆರಾಮಾಗಿ ನಮಗೆ ಚಿಕ್ಕದ್ರಲ್ಲಿನೇ ಅವರು ಬಿಸ್ನೆಸ್ ಮಾಡ್ಕೊಳ್ತಾ ಇದ್ದಾರೆ, ಇವ್ರಿಗೂ ಬಿಸ್ನೆಸ್ ಆಗ್ತಾ ಇದೆ, ಇಬ್ರಿಗೂ ಉಪಯೋಗ ಇದರಿಂದ. ಇದೇ ನನ್ನಲ್ಲಿ ಫೋಟೋ ತೆಗೆದಿದ್ದಲ್ಲ, ಫೋಟೋ ತೆಗಿತಾರೆ ಅಂತ ಹೇಳಿದ್ನಲ್ಲ, ಅದೇ ಈ ಶಾಪಲ್ಲಿ ನಮಗೆ ಸಿಗುತ್ತೆ. ನಾವು ಆ ಫೋಟೋ ಶಾಪ್ ಹತ್ರ ಬಂದಾಗ ನಮ್ಮ ಫೋಟೋಸ್ನ ಡಿಸ್ಪ್ಲೇ ಮಾಡ್ತಾರೆ. ನಾವು ಯಾವ ಥರ ಇಲ್ಲೇ ಬೆಳೆದು ಇಲ್ಲೇ ಯಾವ ಥರ ಸೇಲ್ ಮಾಡ್ಬೋದು ಅನ್ನೋದಕ್ಕೆ ಇದು ಒಂದು ನಮಗೆ ಎಕ್ಸಾಂಪಲ್ ಆಗಿ ಮಾಡ್ಕೊಳ್ಬೋದು. ನಾವು ಇದೇ ಥರ ನಮ್ಮ ರೈತರು ಅಥವಾ ಯಾರೇ ಆಗಲಿ ಈ ಥರ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡವರು ಇದೇ ಥರ ನಾವು ಇಲ್ಲೇ ಬೆಳೆದು ಇಲ್ಲೇ ಮಾಡೋದ್ರಿಂದ ಅವ್ರಿಗೆ ಹೆಚ್ಚಿನ ರೀತಿಯಾಗಿ ಪ್ರಾಫಿಟ್ ಆಗುತ್ತೆ. ಅದೇ ನನಗೆ ತೋರಿಸೋಕ್ಕೆ ಇಷ್ಟ ಆಗಿದ್ದು ಇಲ್ಲಿ ಯಾವ ಥರ ಬೆಳೆದು ಇಲ್ಲೇ ಯಾವ ಥರ ಸೇಲ್ ಮಾಡ್ತಾರೆ ಅನ್ನೋ ಕಾನ್ಸೆಪ್ಟೇ ನಮಗೆ ತುಂಬ ಇಷ್ಟ ಆಯಿತು. ಯಾವ ಥರ ನಮ್ಮಿಂದನೇ ಫ್ರೂಟ್ಸ್ನ ಸಿಕ್ಕಿಸಿ ನಮಗೆ ಮತ್ತೆ ಟಿಕೆಟ್ ತೊಗೊಂಡು ಒಳಗ್ಬಿಟ್ಟು ಯಾವ ಥರ ಫ್ರೂಟ್ಸ್ನ ನಮ್ಮ ಸೈಡ್ನೇ ಕಟ್ ಮಾಡಿಸಿ ಅಲ್ಲಿ ಕೂಲಿ ಕೆಲಸನ ಕಮ್ಮಿ ಮಾಡ್ತಾರಲ್ಲ, ಇದೊಂದು ಕಾನ್ಸೆಪ್ಟ್ ನನಗೆ ತುಂಬ ಇಷ್ಟ ಆಯಿತು. ಈ ಕಾನ್ಸೆಪ್ಟ್ನ ನಾವು ಅಳವಡಿಸ್ಕೊಳ್ಬೋದು, ಅಳವಡಿಸ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ, ಎಲ್ಲಿಂದ ಆದರೂ ಕಲ್ತ್ಕೊಂಡಿದ್ದ ನಾವು ಆರಾಮಾಗಿ ಅಳವಡಿಸ್ಕೋಬೋದು. ಇದನ್ನ ಅಳವಡಿಸ್ಕೊಂಡು ನಾವು ನಮ್ಮ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೊಳ್ಬಹುದು. ಸ್ಟ್ರಾಬೆರಿ ಬೆಳೆಯೋದ್ರಿಂದ ನಮಗೆ ಸ್ಟ್ರಾಬೆರಿಯಿಂದ ಬರುವಂಥ ಎಲ್ಲ ಪ್ರಾಡಕ್ಟ್ಸ್ ಇಲ್ಲಿ ಸಿಗುತ್ತೆ. ಜ್ಯೂಸ್, ಐಸ್ ಕ್ರೀಮ್, ಫ್ರೂಟ್ಸ್, ಮತ್ತು ಅದರಿಂದ ಜಾಮ್, ಹಾಗೆ ಲ್ಯಾವೆಂಡರಿಂದನೂ ನಾನು ತೋರಿಸಿದೆ ನಿಮಗೆಲ್ಲ ಆಗಲೇ, ಪರ್ಫ್ಯೂಮ್, ಲ್ಯಾವೆಂಡರ್ದು ಬಾತ್, ಸ್ಕ್ರಬ್ಬರ್, ಈ ಥರದ್ದು ಎಲ್ಲರೂ ಇಲ್ಲೇ ಮಾಡ್ತಾರೆ. ಇದೊಂದು ತುಂಬ ಒಳ್ಳೆ ಬಿಸ್ನೆಸ್. ಸ್ಟ್ರಾಬೆರಿ ಫಾರ್ಮ್, ಲ್ಯಾವೆಂಡರ್ ಗಾರ್ಡನ್ ಎಲ್ಲ ನೋಡಿದ್ವಿ. ಈ ಒಂದು ನನ್ನ ವಿಡಿಯೋ ಮಾಡೋಕ್ಕೆ ಉದ್ದೇಶ ಇದರಿಂದ ಯಾರಿಗೋ ಒಬ್ರಿಗಾದರೂ ಯೂಸ್ ಆಗುತ್ತೆ. ಈ ವಿಡಿಯೋಯಿಂದ ನಾನು ತೋರಿಸಿರೋ ಮಾಹಿತಿಯಿಂದ ಒಬ್ರಿಗೆ ಯೂಸ್ ಆದರೂ ನನಗೆ ತುಂಬ ಸಂತೋಷ ಆಗುತ್ತೆ. ಈ ವಿಡಿಯೋ ಮಾಡಿದ್ದಕ್ಕೂ ಸ್ವಲ್ಪ ಸಾರ್ಥಕತೆ ಆಗುತ್ತೆ. ಈ ಒಂದು ವ್ಲಾಗ್ನ, ಈ ಒಂದು ವಿಡಿಯೋನ ನೀವೆಲ್ಲ ಎಂಜಾಯ್ ಮಾಡಿದ್ರಿ ಅಂತ ಅಂದ್ಕೊಳ್ತೀನಿ. ಈ ಒಂದು ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.